छत्रपति शिवाजी महाराज बगे अनेक संगति केदिरबहुदु हिंदू समाज तुम्बा संकष्टदल्लिद्दाग हिंदवी साम्राज्य स्थापने हिडिदु कोटे रीति युद्ध कौशल्य अनेक संगति इतिहास अध्ययन सत्य नमगे गोचरिसुवुदु छत्रपति शिवाजी महाराज स्थापने हिंदवी साम्राज्य ऐन अब पतन आगे उल्लेखवन ना इतिहास नोड़ कारण छत्रपति शिवाजी महाराज आड़ व्यवस्थे तंदिव अनेक अंश अदर कल्पने अब व्यक्ति केंद्रित राजकेंद्रित व्यवस्था केंद्रित परिणाम छत्रपति शिवाजी महाराज काल नंतर कूड़ा हिंदवी साम्राज्य सुदीर्घ काल समाज में आड़ता अदर सविस्तार परिचय शिवाजी मत्तु सुराज्य अव पुस्तक अनिल माधव दवे पुस्तक हिंदी नायकत् शिवाजी 22 सूत्र पुस्तकव कन्नड के महाबल सीताला भावियवर अनुवाद अनिल माधव दवे राष्ट्रीय स्वयंसेवक संघद स्वयंसेवक जो प्रचारकर कल 2009 इसवियल संसदर 2016 इसवियल परिसर मत्तु अरण्य खाते सचिव कूड़ा जवाबदारी निर्वहिसिदरु अनिल माधव दवेयर इन विशेष ऐन केळिद्रे योग परिसर नर्मदा छत्रपति शिवाजी रीतिया विषय तुम्बा आळवाद अध्ययन नर्मदेय आरंभदिंद हिडिदु संगम तनक दोणियल्लि प्रयाण माडि अध्ययन नर्मदा चौपाल अव संस्थेयन्नु हुट्टु हाकि महारा मध्यप्रदेश पंचायती कट्टे प्रारंभ पुस्तक नायक हेगी आड़गार हेगी उल्लेख माता पुस्तक मुनुडिया राष्ट्रीय स्वयं सेवक संघद सरसंघ चालक परम पूजनीय मोहनजी भागवत मुनुडिया बरतार प्रस्तावना नम प्रधानमंत्री आगे नरेंद्र मोदी प्रस्तावने बरता उल्लेखवन प्रतियो नायक अधिकारी शासक कार्मिक युवक पुस्तकव शिफारसुते उल्लेख माता अरे नायक हेगी सण सण अंशद हिड़ू दुड दुड योजने तरह हेगी उल्लेख है सण अंशव प्रस्ताप माते नायक तूट तिंडिया निश्चित समय शस्त्रास्त्रवे सुदीर्घकाल ಭೂಮಿಯನ್ನು ನೋಡ್ತಾ ಇರಬಹುದು ಒಬ್ಬ ನಾಯಕನಾದವನು ಇನ್ನೊಂದು ಬಾರಿ ಪ್ರಮುಖ ಅಂಶ ಉಲ್ಲೇಖ ಮಾಡ್ತಾರೆ ಏನು ಅಂತ ಹೇಳಿದ್ರೆ ಅಧಿಕಾರ ಸ್ವೀಕರಿಸಿದಾಗ ನಾಯಕನ ಖಾಸಗಿ ಖಾತೆಯಲ್ಲಿ ಹಾಗೂ ರಾಜ್ಯದ ಬೊಕ್ಕಸದಲ್ಲಿ ಎಷ್ಟು ಹಣವಿತ್ತು ಅಧಿಕಾರ ಪೂರ್ಣಗೊಳಿಸಿ ಹೊರಟಾಗ ಖಾಸಗಿ ಖಾತೆಯಲ್ಲಿ ಹಾಗೂ ಬೊಕ್ಕಸದಲ್ಲಿ ಎಷ್ಟು ಹಣವಿದೆ ಇದರ ಅಂತರವೇ ಒಬ್ಬ ನಾಯಕನ ವಿತ್ತೀಯ ಚರಿತ್ರೆ ಅನ್ನೋದನ್ನ ಇದರ ಉಲ್ಲೇಖ ಮಾಡ್ತಾರೆ ಅಂದ್ರೆ ನಾಯಕನಿಗಿರಬೇಕಾದ ಸಣ್ಣ ಸಣ್ಣ ಅಂಶದಿಂದ ಹಿಡಿದು ದೊಡ್ಡ ದೊಡ್ಡ ಅಂಶ ತನಕ ಯೋಜನೆಗಳ ತನಕ ಇದನ್ನ ಉಲ್ಲೇಖ ಮಾಡ್ತಾರೆ ಇದು ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಉಲ್ಲೇಖ ಮಾಡುತ್ತಾ ಇರಾನಿನ ಮಹಾರಾಜ ಶಾ ಅಬ್ಬಾಸ್ ಔರಂಗಜೇಬನಿಗೆ ತುಂಬಾ ಎಚ್ಚರಿಕೆಯನ್ನು ಕೊಡುತ್ತಾನೆ ಪೋರ್ಚುಗಲ್ನ ವೈಸ್ರಾಯ್ ಕಾಲ್ ದಿ ಸೆಂಟ್ ವಿಸೆಂಟ್ ಆತ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಸಿಕಂದರಿಗೆ ಮತ್ತು ಸೀಸರಿಗೆ ಹೋಲಿಕೆಯನ್ನು ಮಾಡ್ತಾನೆ ಈ ರೀತಿ ಅನೇಕ ಅಂಶಗಳು ಈ ಪುಸ್ತಕದಲ್ಲಿ ನೋಡಲಿಕ್ಕೆ ಸಿಗಬಹುದು ಛತ್ರಪತಿ ಶಿವಾಜಿ ಮಹಾರಾಜರ ಆಡಳಿತ ವ್ಯವಸ್ಥೆಯಲ್ಲಿ ಅದು ಕೃಷಿ ಸಚಿವಾಲಯ ಇರಬಹುದು ವಿತ್ತ ಸಚಿವಾಲಯಗಳು ಇರಬಹುದು ವಿದೇಶಾಂಗ ಸಚಿವಾಲಯಗಳು ಹೇಗೆ ಕಾರ್ಯನಿರ್ವಹಿಸ್ತಾ ಇತ್ತು ಇನ್ನು ಕೃಷಿ ಸಚಿವಾಲಯದಲ್ಲಿ ಉಲ್ಲೇಖ ಮಾಡ್ತಾ ಸಾವಯವ ಕೃಷಿಯ ಬಗ್ಗೆ ಇರಬಹುದು ಈ ಭೂಮಿಯನ್ನು ಹೇಗೆ ನೋಡ್ಕೋಬೇಕು ವಿದೇಶಾಂಗ ಸಚಿವಾಲಯದಲ್ಲಿ ಉಲ್ಲೇಖ ಮಾಡ್ತಾ ಅವನಿಗಿರಬೇಕಾದ ಗುಣಗಳೇನು ಈ ರೀತಿಯ ವಿತ್ತ ಸಚಿವಾಲಯ ಇರಬಹುದು ಸೈನ್ಯ ಇರಬಹುದು ಯೋಜನೆಗಳು ಇರಬಹುದು ಒಂದು ಪ್ರಮುಖ ಉಲ್ಲೇಖ ಇದರಲ್ಲಿ ಅಫ್ಜಲ್ ಖಾನನ ವಧೆ ಏನಿದೆ ಅದರ ಮುಂಚೆ ತಯಾರಿ ಹೇಗಿತ್ತು ಅಫ್ಜಲ್ ಖಾನ ಯಾವ ಮಾನಸಿಕತೆಯಲ್ಲಿ ತಯಾರಿ ಸಿದ್ಧತೆ ಮಾಡ್ತಾ ಇದ್ದ ಉದಾಹರಣೆ ಹೇಳಬೇಕು ಅಂತ ಕೇಳಿದ್ರೆ ಅಫ್ಜಲ್ ಖಾನ ಭಾರಿ ವೀರ ಶೂರನಾಗಿದ್ದರೂ ಕೂಡ ಅವನಿಗೆ ಭಯ ಇತ್ತು ಆ ಕಾರಣಕ್ಕೋಸ್ಕರ ಅವನು ಭೋಗದ ಪಡ್ತಾ ಇದ್ದಂತ
ಸುಮಾರು 200 ಜನ ಹೆಣ್ಮಕ್ಕಳನ್ನ ತಾನು ಸೋತ ನಂತರ ಈ ಹೆಣ್ಮಕ್ಕಳು ಯಾರಿಗೂ ಸಿಗಬಾರದು ಅಂತ ಹೇಳಿಕೊಂಡು ಅವರನ್ನ ಅಗ್ನಿಗೆ ಹಾಕ್ತಾನೆ, ನಾಶ ಮಾಡ್ತಾನೆ ಅನ್ನೋದನ್ನು ಕೂಡ ಉಲ್ಲೇಖ ಮಾಡ್ತಾರೆ. ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ಮಾನಸಿಕತೆಯಲ್ಲಿ ಯೋಚನೆ ಮಾಡಿದ್ರು ಮತ್ತು ಅದಕ್ಕೆ ಆಯ್ಕೆ ಮಾಡಿದ ಜಾಗ ಯಾವುದು, ಈ ರೀತಿ ಅನೇಕ ಅಂಶಗಳು ಈ ಪುಸ್ತಕದಲ್ಲಿ ಕಾಣಲಿಕ್ಕೆ ಸಿಗ್ಬೋದು. ಇನ್ನು ಈ ಪುಸ್ತಕದಲ್ಲಿ ಅಷ್ಟಪ್ರಧಾನ ವ್ಯವಸ್ಥೆ, ರಾಜನ ಅಷ್ಟಪ್ರಧಾನ ವ್ಯವಸ್ಥೆ ಹೇಗಿತ್ತು, ರಾಜ ಎಲ್ಲ ನಿರ್ಣಯಗಳನ್ನು ತಾನೇ ತಗೋಬಾರದು, ಅದಕ್ಕೆ ಒಂದು ತಂಡವನ್ನು ನಿರ್ಮಾಣ ಮಾಡಿದ್ರು. ಅವಾಗ ಶಿವಾಜಿ ತಂಡದಲ್ಲಿ ಯಾರ್ಯಾರು ಅವನ ಜೊತೆಗಿದ್ರು, ಅವನ ಆಯ್ಕೆ ಪ್ರಕ್ರಿಯೆಗಳು ಹೇಗಿತ್ತು, ಈ ಎಲ್ಲ ಸಂಗತಿಗಳನ್ನು ಈ ಪುಸ್ತಕದಲ್ಲಿ ಮಾನಿರ್ ಮಾಧವ ದೇವರು ಉಲ್ಲೇಖ ಮಾಡ್ತಾ ಹೋಗ್ತಾರೆ. ಇನ್ನೊಂದು ಪ್ರಮುಖ ಅಂಶ ಏನು ಅಂತ ಕೇಳಿದರೆ, ಒಬ್ಬ ರಾಜನಿಗೆ ಇರಬೇಕಾದ ಭಾರಿ ಪ್ರಮುಖ ಗುಣ, ಸಾಮಾನ್ಯ ಒಬ್ಬ ರಾಜ ತನ್ನನ್ನು ಹೊಗಳೋರನ್ನ ಹತ್ತಿರ ಇಟ್ಕೊಳ್ತಾನೆ, ಆದರೆ ರಾಜ ತಾನು ಹೊಗಳೋರನ್ನ ಮಾತ್ರ ಅಲ್ಲ, ತನ್ನ ಆಳ್ವಿಕೆ ಹೇಗಿರಬೇಕು ಅಂತ ಕೇಳಿದರೆ ಶತ್ರು ಪಾಳಯದಲ್ಲೂ ಕೂಡ ಅವರು ಕೂಡ ಹೊಗಳೋ ರೀತಿ ಆಳ್ವಿಕೆಯನ್ನು ಮಾಡ್ಕೋಬೇಕು. ಪ್ರಾಮಾಣಿಕತೆ ಇರಬಹುದು, ದಕ್ಷತೆ ಇರಬಹುದು, ಇದು ಅನೇಕ ಅಂಶಗಳು ಈ ಪುಸ್ತಕದಲ್ಲಿ ಇದೆ. ಈ ಪುಸ್ತಕವನ್ನು ಓದಿದಾಗ ಅನೇಕ ಅಂಶಗಳು ಸವಿಸ್ತಾರವಾಗಿ ಕಾಣಲಿಕ್ಕೆ ಸಿಗ್ಬೋದು, ಮತ್ತು ನಮ್ಮ ಜೀವನವನ್ನು ರೂಪಿಸಲಿಕ್ಕೆ ಕೂಡ ಈ ಪುಸ್ತಕ ತುಂಬ ಒಳ್ಳೆಯ ಉಪಯೋಗ ಆಗುವುದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.